ಇದು ನಮ್ಮ ಗದ್ದೆ ನೆಟ್ಟಿ ಸಂಭ್ರಮ. ಎತ್ತಿನಗಳಿಯದ ಬದಲು ಟಿಲ್ಲರ್ನಲ್ಲಿ ಹೂಡಲಾಗಿದೆ. ಕೃಷಿಯಲ್ಲಿ ಹಲವಾರು ತಂತ್ರಜ್ಞಾನ ಬಳಕೆಯಿಂದ ಕೃಷಿ ಕಾರ್ಯ ಸ್ವಲ್ಪ ಸುಲಭವಾಗಿದೆ. ಇದು ಹೂಡ್ಲಗದ್ದೆ. ಇಲ್ಲಿ ಟಿಲ್ಲರ್ ಅಥವಾ ಎತ್ತಿನಗಳಿಯ ಹೋಗೋದು ಇಲ್ಲ. ಬದಲಿಗೆ ಗುದ್ಲಿಯಲ್ಲಿ ಅಗೆದು ಸಸಿಗಳನ್ನು ನೆಡಲಿಕ್ಕೆ ಹದಗೊಳಿಸ್ತಾ ಇದ್ದಾರೆ. ಸಸಿಗಳನ್ನು ಕಿತ್ತು ತೊಳೆದು ನೆಡೋಕೆ ತಯಾರಿ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ವರ್ಷಪೂರ್ತಿ ಅನ್ನ ನೀಡೋ ಭೂತಾಯಿ ಕೆಲಸ ಮಾಡೋಕೆ ಖುಷಿನೇ. ಲಾಭ ನಷ್ಟ ಕಷ್ಟ ಸುಖ ಎಲ್ಲ ರಂಗಗಳಲ್ಲೂ ಇದ್ದಿದ್ದೆ. ಉತ್ತಿ ಬಿತ್ತಿ ಬೆಳೆದು ಸಂರಕ್ಷಣೆ ಮಾಡಿ ಬಂಗಾರದಂತಹ ಬೆಳೆ ಬಂದಾಗ ಕೃಷಿಕನಿಗೆ ಎಲ್ಲ ನೋವು ಮಾಯವಾಗುತ್ತೆ. ನಾವು ಉಣ್ಣೋ ಊಟ ಸ್ವಲ್ಪ ಮಟ್ಟಿಗಾದರೂ ವಿಷರಹಿತವಾಗಿರುತ್ತೆ ಅನ್ನೋ ನೆಮ್ಮದಿ ನಮ್ಮ ಮನಸ್ಸಿಗೆ.